ಸೇಡು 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 ಗಾಯಗೊಂಡ ಘಟ ಸರ್ಪ 12 ವರ್ಷ ಸೇಡಿ ತುಂಬಿಕೊಂಡಿದ್ದಾರೆ. ಅವಮಾನಗೊಂಡ ಈ ನರವ್ಯಾಘ್ರಾಜ್ ಯುಗ ಯುಗದಲ್ಲಿ ಸೇಡು. ನಾನು ಈ ರಾಜ್ಯದ ಮುಖ್ಯಮಂತ್ರಿ. ನಾನು ಮಾಡುತ್ತಿರುವ ಕೆಲಸ ಶ್ರೀಗಂಧದ ಮರಗಳನ್ನು ವಿದೇಶಕ್ಕೆ ಪಾರ್ಸಲ್ ಮಾಡುವ ಬೆಗ್ಗಾರ್ ಮ್ಯಾನ್. ಈ ಕೆಲಸಕ್ಕೆ ಯಾವನಾರು ಅಡ್ಡಿ ಆದರೆ ಅಡ್ಡಾಕಿ ಕಡಿದು ಹಾಕುದೇ ಈ ನರವ್ಯಾಘ್ರನ ಧರ್ಮ. ನನ್ನ ಆಳುಗಳಿಂದ ಶ್ರೀಗಂಧದ ಮರವನ್ನು ಲೋಡ್ ಮಾಡಿದಿರೋ ಇಲ್ಲೋ ಯಾರಿಗೆ ಗೊತ್ತೋ? ಅಗ್ನಿ ಲೇ ಅಗ್ನಿ, ಶ್ರೀಗಂಧದ ಮರ ತುಂಡುಗಳು ಲೋಡ್ ಆಗಿದೆಯಾ? ಇನ್ನು ಸ್ವಲ್ಪ ಬಾಕಿ ಇದೆ ಒಡೆಯ. ಅಗ್ನಿ, ಶ್ರೀಗಂಧದ ತುಂಡು ಮುಗಿದ ನಂತರ ಒಂದು ಲೈನ್ ಇಲ್ಲಿಗೆ ನೀನು ತುಂಡು ಹಾಕಿ ಪ್ಯಾಕ್ ಮಾಡಿಬಿಡಿ. ತಿಳಿತಿಲ್ಲ ಮಗಳೇ? ಆಯ್ತು ಒಡೆಯ. ಒಡೆಯ ಈ ಒಡೆಯ ಮಾಡ್ತಿರುವ ಕೆಟ್ಟ ಕೆಲಸ ತಡೆಯುವ ಗಂಡು ಈ ಕಾಡಿನಲ್ಲಿ ಯಾವ ಮಗನಿಗೂ ಇಲ್ಲ.
ಗಂಡು ಬೇಟಿದ ಗಂಡು ಗಂಡುಗಳಿಗೆ ಸರದಾರ ಬಂದಾಯ್ತು ಒಡೆಯ. ನೀನವಲೇ ಅದರ ಗಿತ್ತಿಯ ಮಗನೇ, ಅದನ್ನು ಕೇಳಲು ಕೇಳೋ ಹೋಳಿ ಮಗನೇ, ನಾಡಿನ ಸೂರ ಕಾಡಿನ ತೀರ ಈ ದೇಶದ ಸೈನಿಕ. ತೀರ ಸೂರ ಸೈನಿಕ. ನಿಮ್ಮಂತ ಧೀರ ಸೂರ ಸೈನಿಕರನ್ನು ಎಷ್ಟು ನೋಡಿಲ್ಲ ಈ ನರತ್ತಗನರ ವ್ಯಾಘ್ರ. ಸುಮ್ಮನೆ ಯಾತಕ್ಕಾಗಿ ಬಂದು ಹೇಳಲೇ ಈ ಮಗನೇ. ಕೇಳು ಮಗನೇ, ಈ ದೇಶದ ಸಂಪತ್ತನ್ನು ರಕ್ಷಿಸಲು ಬಂದಿದ್ದಾನೆ ಈ ಗಂಡುಗಲಿ ಗಂಡು. ಗಂಡುಗಡಲೆ ಗಂಡು. ಅಂದರೆ ಗಂಡಗಡಲೆ ಗಂಡು ನಿಮ್ಮಂತವರು. ಅಂದರೆ ನೀನು ಆಡುವ ಮಾತಿನ ಅರ್ಥ ಅಂದರೆ ಈ ನಾಡಿನಲ್ಲಿ ಶ್ರೀಗಂಧನ ಮರವನ್ನು ವಿದೇಶಕ್ಕೆ ಪಾರ್ಸಲ್ ಮಾಡಲು ನಾನು ಬಿಡುವುದಿಲ್ಲ. ಅದನ್ನು ಕೇಳಲು ನಿನಗೂ ನಿಮ್ಮಪ್ಪನಿಗೆ ಸಾಧ್ಯವಿಲ್ಲಲೇ ಬೋಳಿಯ ಮಗನೇ. ಲೇ ಬಡ ಭಿಕಾರಿ ನನ್ನ ಮಗನೇ. ಏನು ಮಗನ ಬಡ ಭಿಕಾರಿ ನಾಡಲ್ಲಿ ಮಗನೇ. ನಿಮ್ಮಂತ ಬಂಡ ಪುಂಡರನ್ನು ಒತ್ತು ಬುದ್ಧಿ ಹೇಳಲು ಬಂದಿರುವ ನಿನ್ನ ಪಾಲಿನ ಶಿಕಾರಿ ಈ ದೇವ. ಲೇ ಹಾದರ ಗೆತ್ತಿಯ ಮಗನೇ ದೇವ್ಯ. ಒತ್ತ ಬುದ್ಧಿ ಹೇಳ್ತೇನದು ಬಂದ ನಿಮ್ಮಂತ ಮಂದ ಬುದ್ಧಿ ಮಾನವರನ್ನು ನನ್ನ ವಜ್ರ ಮುಷ್ಟಿಯಿಂದ ಗೊದ್ದೆ. ರುದ್ರ ಭೂಮಿಯಲ್ಲಿ ಭದ್ರ ಮಾಡಿ ಬಿಡುತ್ತೇನೆ. ಏನು ವ್ಯಾಘ್ರ, ನಿನ್ನಂತ ಗೋಮುಖ ವ್ಯಾಘ್ರಗಳನ್ನು ಗರ್ವ ಕುಗ್ಗಿಸಿ ಉಕ್ಕಿ ಉಣಿಸಿ ಬಿಡಬಲ್ಲ ಈ ದೇವರಾಜ. ಗಂಡುಗಳೇ ಗಂಡು. ಲೇ ದೇವ್ಯ, ನಿಮ್ಮತ್ತ ಗಂಡುಗಳೇ ಗಂಡುಗಳು ಈ ನನ್ನ 7 ಬಾರಿನ ಬಂದಿದ್ದ ಬಾಯಿಗೆ ಬಲೆಯಾಗಬೇಡ ಬಡವ. ಸುಮ್ಮನೆ ಹೊರಟು ಹೋಗು ಮನೆಗೆ. ಸುಮ್ಮನೆ ಹೊರಟು ಹೋಗಿಬಿಡು. ಲೇರನೆ ಹೇಳಿ ಸುಮ್ಮನೆ ಹೊರಟಲು ಹೋಗಲು ಬಂದರೆ ಈ ನಾಡಿನ ಜನ ನನ್ನ ಷಂಡನೆಂದು ಕರೆಯುತ್ತಾರೆ. ಈ ವ್ಯಾಘ್ರ ನಿನ್ನ ದೇಹದ ರಕ್ತವನ್ನು ಹೊಳೆಯಾಗಿ ಹರಿಸಿ ಬಿಡುವನು ಏ ಕಲಿಯುಗದ ದೇವ. ರಕ್ತ ಲೇ ದಿವ್ಯ, ರಕ್ತ ಹರಿಸಲು ನಾನೇನು ಹುಚ್ಚನದು ತಿಳಿದಲೆ ಆ ಹೊತ್ತ ಸೊಳೆಯ ಮಗನೇ. ನಾನ್ಯಾರು ಗೊತ್ತಾ? ಈ ರಾಜ್ಯದ ಮುಖ್ಯಮಂತ್ರಿ ಹಾದರದ ಮಗನೇ. ಕೇಳು ನನ್ನ ಬಂಡರಂಡಿ ನನ್ನ ಮಗನೇ, ನೀ ಮುಖ್ಯಮಂತ್ರಿ ಆದರೇನು ಪ್ರಧಾನಮಂತ್ರಿ ಆದರೇನು ನನಗೇನು? ಈ ದೇಶದ ಸಂಪತ್ತನ್ನು ಕಾಯಲು ಬಂದಿರುವೆ. ಲೇ ಹುಮ್ಮ ಸೊಳೆಯ ಮಗನೇ, ಅಟ್ರಾಲೊಬ್ಬ ಹಳ್ಳಿಯ ಹುಮ್ಮನೇನು ನನಗೆ ಶಿಕ್ಷೆ ಕೊಡಿಸಿ CMಗೆ ಶಿಕ್ಷೆ
ಏಯ್! ಸೊ ಈ ಸಿಂಹದ ವಿಷಯಕ್ಕೆ ತಲೆ ಹಾಕಬೇಡ, ಸುಮ್ಮನೆ ಹೊರಟೋಗು ಮನೆಗೆ. ಏ ಭ್ರಷ್ಟ ಸಿಎಂ, ಈ ಎಂದು ದೇಶ ಕಾಯುವ ವೀರಯೋಧ ಅಂದರೆ ಮಿಲಿಟರಿಯಲ್ಲಿ ಸೇವೆ ಸಲ್ಲಿಸುತ್ತಿರುವ ಈ ದೇಶದ ಸೈನಿಕ. ಲೇ ಮರೇ, ನಿನ್ ಬೇಳೆ ಇದ್ರು ಕಾಶ್ಮೀರ ಗಡಿಯಲ್ಲಿ ಪಾಕಿಸ್ತಾನದೊಂದಿಗೆ ತೋರಿಸೋ. ನಾನು ಮುಂದಲೇ ಹೆಣ್ಣ ಅಂತ ಮರೆ ಕುರೆ. ಕೇಳು ಹೆಣ್ಣು ನರಿ ನನ್ನ ಸುಳೆ ಮಗನೇ. ಸೈನಿಕರಿಗೆ ಗಡಿ ಆದರೇನು, ನಾಡಾದರೇನು, ಕಾಡಾದರೇನು, ಈ ಸಂಪದನ್ನು ಕಾಪಾಡುವುದು ಏನನ್ನ ಸೈನಿಕರ ಗುಣಧರ್ಮ. ಗರ್ಭ ಲೇ ಕರ್ತವ್ಯದ ಕೋಸೆ, ಅದೇನ್ ನೀ ಕಿತ್ಕೋತೀಯೋ ಕಿತ್ಕೋಲೆ ಮಗನೇ, ನಾನ್ ನಿನ್ ನೋಡಿ ಬರ್ತೇನೆ. ಏನಾಗ್ರ ನೀನು ಸಾಗಿಸುತ್ತಿರುವ ಗಂಧದ ಮರಿಯ ಗಾಡಿಯನ್ನು, ಲಾರಿಯನ್ನು ಸೀಜ್ ಮಾಡದಿದ್ದರೆ ನನ್ನ ಹೆಸರು ವೀರಪುಂಡ ದೇವಣ್ಣನೇ ಅಲ್ಲ. ಮಗಳೇ, ನೀನು ಬರುವವರೆಗೆ ನಿನ್ನ ದರ್ಬಾರ್, ನಾನು ಬಂದ ಮೇಲೆ ನಂದೇ ಕಾರ್ಬಾರ್. ಬರ್ತೇನೆ ಮಗಳೇ, ಬರ್ತೇನೆ. ಲೇ ಹಸುಗೂಸೆ, ಈ ಸೃಷ್ಟಿಯಲ್ಲಿ ಸಿಂಹ ಸ್ವಪ್ನವಾದ ಈ ನರಹಂತಕನಿಗೆ ಸ್ವಪ್ನದ ಮಾತೆ. ಏಯ್! ನನ್ನೆಯೊಂದಿಗೆ ಎದೆಗೆ ಎದೆ ಕೊಟ್ಟು ನಿಲ್ಲುವ ಗಂಡಸು ಈ ಸದ್ದಿಲ್ಲದ ರುದ್ರಭೂಮಿಯಲ್ಲಿ ಭದ್ರ ಮಾಡುವುದೇ ಈ ವ್ಯಾಘ್ರಣ ದರ್ಬಾರ. ಈತನಿಗೆ ನಾನೇ ಈಶ್ವರ. ನನ್ನ ನೆರಳು ಆವರಿಸಿದರೆ ಈ ನಾಡಿ ಆಗೋದು ನಶ್ವರ. ಹೋಲೆ ಬೇಟೆನೇ ಹುಡ್ಕೊಂಡ್ ಹೋದ್ರು, ಬೇಟೆ ಹೊಲೆಯಲ್ಲೇ ಹುಡ್ಕೊಂಡ್ ಬಂದ್ರು, ಯಾದೇ ಬಗೆಯುವುದೇ ಹೊಲೆ. ನಾಯಕ್ ನಹೇ ಕಳ ನಾಯಕ್.